ನಡುವೆವು ನಿಮ್ಮ ಮುಂದೆ ನಾಟಕ ನಾಟಕ ಸೂರ್ಯ ಹೂವು ಅದರ ನಾಯಕ ನಡುವೆವು ನಿಮ್ಮ ಮುಂದೆ ನಾಟಕ ನಾಟಕ ಸೂರ್ಯ ಹೂವು ಅದರ ನಾಯಕ ನಲಿದು ಕುಣಿದು ಗಿರಿಕೆ ಹೊಳೆದು ನಲಿದು ಕುಣಿದು ಗಿರಿಕೆ ಹೊಳೆದು ಹಾರಿ ಹಾರಿ ನಿಮ್ಮ ಮುಂದೆ ನಾಟಕ ನಾಟಕ ಸೂರ್ಯ ಹೂವು ಅದರ ನಾಯಕ ಹಾಡುವೆವು ನಿನ್ನ ಮುಂದೆ ನಾಟಕ ನಾಟಕ ಸೂರ್ಯ ಹೂವು ಅದರ ನಾಯಕ ಚಿನ್ನದ ಬಣ್ಣದ ಬಟ್ಟೆಯಲ್ಲಿ ಬಣ್ಣದ ಮುಖದ ನಗೆಯ ಚೆಲ್ಲಿ ಚಿನ್ನದ ಬಣ್ಣದ ಬಟ್ಟೆಯಲ್ಲಿ ಬಣ್ಣದ ಮುಖದ ನಗೆಯ ಚೆಲ್ಲಿ ಅಳುವವರನ್ನು ನಕ್ಕು ನಗಿಸಿ ನಗುವವರನ್ನು ಹತ್ತು ಅಳಿಸಿ ಅಳುವವರನ್ನು ನಕ್ಕು ನಗಿಸಿ ನಗುವವರನ್ನು ಹತ್ತು ಅಳಿಸಿ ಹಾಡುವೆವು ನಿಮ್ಮ ಮುಂದೆ ನಾಟಕ ನಾಟಕ ಸೂರ್ಯ ಹೂವು ಅದರ ನಾಯಕ ಹಾಡುವೆವು ನಿಮ್ಮ ಮುಂದೆ ನಾಟಕ ನಾಟಕ ಸೂರ್ಯ ಹೂವು ಅದರ ನಾಯಕ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಇಲ್ಲೇ ಈ ಬಯಲಲ್ಲಿ ವಾಸವಾಗಿದ್ದೇನೆ. ಇವರೆಲ್ಲ ನನ್ನ ಸ್ನೇಹಿತರು. ಈ ಮರಗಳು, ಈ ಪ್ರಾಣಿಗಳು, ಈ ಮೋಡಗಳು, ಈ ಗಾಳಿ, ಆ ಸೂರ್ಯ, ಇವರೆಲ್ಲರೂ ನನ್ನ ಸ್ನೇಹಿತರು. ಇವರೆಲ್ಲರಿಗೂ ನಾನಂದ್ರೆ ತುಂಬಾ ಇಷ್ಟ. ನನಗೂ ಇವರೆಲ್ಲರೂ ಅಂದ್ರೆ ತುಂಬಾ ಇಷ್ಟ. ಓಹೋ, ಬೆಳಗಾಗುತ್ತಿದೆ. ಹಾಗಾದ್ರೆ ಸೂರ್ಯ ಬರುತ್ತಿದ್ದಾನೆ. ಅವನಲ್ಲಿ ಸ್ವಲ್ಪ ಮಾತಾಡ್ಬೇಕು. ಬರಲಿ ಬರಲಿ, ಕಾಯುತ್ತೇನೆ. ಬಾನಲಿ ಉರಿಯುವ ಸೂರ್ಯನು ನಾನು ಬೆಳಕನ್ನು ಎಲ್ಲರಿಗಂತುವೆನು. ಬಾನಲಿ ಉರಿಯುವ ಸೂರ್ಯನು ನಾನು ಬೆಳಕನ್ನು ಎಲ್ಲರಿಗಂತುವೆನು. ಭೇದ ಭಾವ ತೊರೆದು ಬೆಳಕನ್ನು ಎಲ್ಲರಿಗಂತುವೆನು. ಭೇದ ಭಾವ ತೊರೆದು ಬೆಳಕನ್ನು ಎಲ್ಲರಿಗಂತುವೆನು. ನಿನ್ನ ಪರಿಮಳ ಇಲ್ಲಿ ತನಕ ಬರುತ್ತದೆ. ನೀನ್ ಹೇಗಿದ್ದೀಯಾ? ನಾನ್ ಚೆನ್ನಾಗಿದ್ದೀನಿ. ನೀನ್ ಚೆನ್ನಾಗಿದ್ದೀಯಾ? ನೀನು ಊರೂರು ಸುತ್ತುಕೊಂಡು ಬಂದಿಯಾ? ಯಾವ್ಯಾವ ಊರು ಕೇಳಿ ನೋಡಿದೆ? ಎಲ್ಲಾ ಪ್ರಪಂಚ ಸುತ್ತಿ ಈಗ ಇಲ್ಲಿಗೆ ಬಂದಿದ್ದೇನೆ. ಆಫ್ರಿಕಾ, ಅಮೆರಿಕಾ, ಜಪಾನ್ ಎಲ್ಲಾ ನೋಡಿ ಬಂದಿದ್ದೇನೆ. ಆ ಊರುಗಳೆಲ್ಲ ಹೇಗಿವೆ? ಅಲ್ಲೋ ಗಿಡ ಮರಗಳು, ಪ್ರಾಣಿ ಪಕ್ಷಿಗಳು, ಹೂ ಹಣ್ಣುಗಳು ಇದೆ. ಎಲ್ಲವೂ ನಮ್ಮ ಹಾಗೆಯೇ ಇದೆಯಾ? ಕೆಲವು ಇಲ್ಲಿರುವ ಹಾಗೆ ಇದೆ, ಇನ್ನು ಕೆಲವು ಬೇರೆ ರೀತಿಯದ್ದೇ ಆಗಿದೆ. ಅದು ಚೆನ್ನಾಗಿದೆ. ನಾನು ನಿನ್ನ ಹತ್ರ ಮಾತಾಡುತ್ತಲಿದ್ದರೆ ಕಷ್ಟ. ನಾನು ಸದಾ ಚಲಿಸುತ್ತಾನೆ ಇರಬೇಕಾಗುತ್ತದೆ. ಅದು ಹೌದು. ನಿನ್ನನ್ನು ಒಮ್ಮೆ ನೋಡದಿದ್ದರೆ ನಮಗೆ ಬೇಸರ. ಹೋಗಿ ಬಾ ಸೂರ್ಯ. ಹೌದು ಹೌದು. ಕತ್ತಲಾಯಿತು. ಇನ್ನೂ ಸ್ವಲ್ಪ ಹೊತ್ತು ನಾನು ಸುಮ್ಮನೆ ಇರಲೇಬೇಕು. ಹಣ್ಣು ಎಲೆಯೋ ಗಿಡವು ಗಿಡವು ಎಲೆಯೋ ಹಣ್ಣು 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 ಎಲೆಯೋ ಗಿಡವು ಗಿಡವು ಎಲೆಯೋ ಹಣ್ಣು ಎಲ್ಲವನ ತಿನ್ನುವೆನು ಎಲ್ಲವನ ತಿನ್ನುವೆನು. ಸಿಹಿಯನ್ನು ತಿಂದು ಹಲ್ಲನು ಉದ್ದದ ಮಕ್ಕಳ ಬಿಡದೆ ಕಾಡುವೆನು. ಸಿಹಿಯನ್ನು ತಿಂದು ಹಲ್ಲನು ಉದ್ದದ ಮಕ್ಕಳ ಬಿಡದೆ ಕಾಡುವೆನು. ಓ ಹಣ್ಣು ಎಲೆಯೋ ಗಿಡವು ಗಿಡವು ಎಲೆಯೋ ನಾನು ಹುಳು. ನಾನು ಎಲ್ಲವನ್ನು ತಿನ್ನುವನು. ಹೂ, ಹಣ್ಣು, ಗಿಡ, ಪ್ರಾಣಿ, ಪಕ್ಷಿ ಎಲ್ಲವೆಂದರೆ ನಮಗಿಷ್ಟ. ನನಗೆ ಮಕ್ಕಳೆಂದರೆ ಇಷ್ಟ. ಏಕೆಂದರೆ
ಅವರು ಒಮ್ಮೊಮ್ಮೆ ಚಾಕ್ಲೇಟ್ ತಿಂದು ಸರಿಯಾಗಿ ಬಾಯನ್ನು ತೊಳೆಯದಿದ್ದರೆ ಅವರ ಹಲ್ಲನ್ನು ತಿನ್ನುತ್ತೇನೆ. ಕತ್ತಲೆಯಲ್ಲಿ ನಾನು ಓಡಾಡುವುದು ಹೆಚ್ಚು. ಈಗ ಕತ್ತಲೆ ಕಳೆಯುತ್ತಾ ಬರುತ್ತಿದೆ. ಹಾ, ಹೊಟ್ಟೆ ಚಿರುಗುಟ್ಟುತ್ತಿದೆ. ಏನಾದರೂ ತಿನ್ನಲೇಬೇಕಲ್ಲ. ಹಾ, ಅಲ್ಲಿ ಹೂ ಕಾಣಿಸುತ್ತಿದೆ. ರುಚಿಯಾಗಿರಬಹುದು, ಹೇಗೋ ಇರಲಿ. ಆ ಹೂವನ್ನೇ ತಿನ್ನುತ್ತೇನೆ. ಅಮ್ಮ, ಅಯ್ಯೋ, ನನ್ನ ಕೊರಳಿಗೆ ಹುಳು ಕಚ್ಚಿದೆ. ಏನಾದರೂ ಮಾಡಿ, ಇನ್ನು ಮಾತಾಡಲು ಆಗಲ್ಲ. ಕೆಂಪು ಹೂ ಎಲ್ಲಿ? ಸ್ವಲ್ಪ ಹುಡುಕುತ್ತೇನೆ. ಕೆಂಪು ಹೂ, ಕೆಂಪು ಹೂ, ಯಾಕೆ ಸುಮ್ಮನಿದ್ದೀಯ? ಅರೆ, ಕೆಂಪು ಹೂವ, ಕೆಂಪು ಹೂವ, ನೀನು ಯಾಕೆ ಸುಮ್ಮನಿದ್ದೀಯ? ಅಯ್ಯೋ, ಓ ನನ್ನ ಪ್ರೀತಿ ಕೆಂಪು ಹೂವೆ, ಒಮ್ಮೆ ಮೇಲೆ ನೋಡು. ಮೇಲೆ ನೋಡಿ ನಗಾಡು, ಮಾತಾಡು. ಏನಾಗಿದೆ ನಿನಗೆ? ಅಯ್ಯೋ, ನನ್ನ ಕೈಗೆ ಹುಳು ಕಚ್ಚಿದೆ. ಇನ್ನು ಮಾತಾಡಲು ಆಗಲ್ಲ. ಅಯ್ಯೋ, ಏನು ಮಾಡುವುದು? ಅಯ್ಯೋ, ತುಂಬಾ ನೋವಾಗುತ್ತಿದೆಯಾ? ಯಾರಿದ್ದೀರಿ? ಕೆಂಪು ಮಾತಾಡು. ನಾನಿನ್ನು ಅದರ ಕರುಳು ಬಿಡುವುದಿಲ್ಲ. ಹಸಿವಾಗುತ್ತಿದೆ. ಹಸಿವು. ನಾನು ಮಾತನಾಡಲಾರೆ. ನನಗೆ ತುಂಬಾ ನೋವಾಗುತ್ತಿದೆ. ಅಯ್ಯೋ, ಯಾರು ಇಲ್ಲವೇ? ನನಗೆ ತುಂಬಾ ಬೇಸರವಾಗಿದೆ. ಅಯ್ಯೋ, ನಾನೇನು ಮಾಡಲಿ ನಿನಗೆ ಬೇಸರವಾದರೆ? ನಾನು ಹೇಗೆ ಖುಷಿಯಾಗಿರಲಿ? ನನಗೂ ಬೇಸರವಾಗುತ್ತಿದೆ. ಏನು ಮಾಡುವುದು? ಅಲ್ಲಿ ಅಲ್ಲಿ ಮೋಡ ಇದ್ದಾನಲ್ಲ, ಅವಳಿಂದ ಸುಮ್ಮನೆ ಕೂರುತ್ತೇನೆ. ಜಿಟಿ ಜಿಟಿ ಮಳೆಯನ್ನು ಸುರಿಸುವೆವು. ಮೋಡಗಳು, ನಾವು ಮೋಡಗಳು, ಜಿಟಿ ಜಿಟಿ ಮಳೆಯನ್ನು ಸುರಿಸುವೆವು. ಮೋಡಗಳು, ನಾವು ಮೋಡಗಳು, ಜಿಟಿ ಜಿಟಿ ಮಳೆಯನ್ನು ಸುರಿಸುವೆವು. ಧಮ್ಮನೆ ಹುಡುಗಿ ಢಮಾರ ಸಿಡಿದು, ಧಮ್ಮನೆ ಹುಡುಗಿ ಢಮಾರ ಸಿಡಿದು, ಜಿಟಿ ಜಿಟಿ ಮಳೆಯನ್ನು ಸುರಿಸುವೆವು. ಮೋಡಗಳು, ನಾವು ಮೋಡಗಳು, ಜಿಟಿ ಜಿಟಿ ಮಳೆಯನ್ನು ಸುರಿಸುವೆವು. ನಾವು ಮೋಡಗಳು. ಸೂರ್ಯನಿಗೆ ಏನಾಗಿದೆ? ಯಾಕೆ ಹೊಡೆಯುತ್ತಿಲ್ಲ? ಯಾಕೆ ಮಂಗ ಇದ್ದಾನೆ? ಅರೆ, ಸೂರ್ಯ ಬರುತ್ತಿದ್ದಾನೆ. ಓ ಸೂರ್ಯ, ಏನು ನಿನ್ನ ವ್ಯಥೆ? ಏನು ನಿನ್ನ ಕತೆ? ಏಕೆಷ್ಟು ಚಿಂತೆಯಲ್ಲಿದ್ದೀಯಾ? ಕೆಂಪು ಹೂವಿನ ಕೊರಳಿಗೆ ಹುಳ ಕಚ್ಚಿದೆ. ನಾನು ಏನು ಮಾಡಲಾರೆ. ಹೂವಿಗೆ ತುಂಬಾ ಬೇಸರವಾಗಿದೆ. ಹಾಗಾಗಿ ನನಗೂ ಬೇಸರ. ನಾನು ಏನು ಮಾಡಲಾರೆ. ಹಾಗೆಯೋ, ಹಾಗಾದರೆ ಬಾ, ನನ್ನ ಬಳಿ ಬಂದು ಅಡಗಿಕೊಂಡಿರು. ಸರ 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 ಗಾಳಿಯು ನಾನು, ಸರ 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 ಗಾಳಿಯು ನಾನು. ಕಣ್ಣಿಗೆ ಕಾಣಿನು, ಹಿಡಿಯಲು ಸಿಕ್ಕೆನು. ಕಣ್ಣಿಗೆ ಕಾಣಿನು, ಹಿಡಿಯಲು ಸಿಕ್ಕೆನು. ಎಲ್ಲೆಡೆ ನಾನು ಇರುವವನು, ಎಲ್ಲೆಡೆ ನಾನು ಇರುವವನು. ಸರ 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 ಗಾಳಿಯು ನಾನು, ಸರ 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 ಗಾಳಿಯು ನಾನು. ಎಲೆಗಿಡ ಬಾಗಿಸಿ ಪರಿಮಳ ಪಸರಿಸಿ, ಎಲೆಗಿಡ ಬಾಗಿಸಿ ಪರಿಮಳ ಪಸರಿಸಿ. ಸದ್ದಿಲ್ಲದೆ ನಾ ದುಡಿಯುವವನು, ಸದ್ದಿಲ್ಲದೆ ನಾ ದುಡಿಯುವವನು. ಸರ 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 ಗಾಳಿಯು ನಾನು, ಸರ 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 ಗಾಳಿಯು ನಾನು. ಹೇಗೆ ಇಷ್ಟು ವಾತಾವರಣ ಮಂಕಾಗಿದೆ? ಓ, ಸೂರ್ಯನನ್ನು ಆ ಮೋಡಗಳು ಅಡಗಿಟ್ಟಿಸಿವೆ. ಪಾಪ
ಸೋತಾಗಿರಬೇಕು. ಮೋಡವೇ, ಓ ಮೋಡವೇ, ಇತ್ತ ಕಡೆ ಬಾ. ಸೂರ್ಯನನ್ನು ನಿನ್ನ ಹಿಂದೆ ಅಡಗಿಟ್ಟಿಸಿದ್ಯಲ್ಲ, ಏಕೆ ಅಡಗಿಟ್ಟಿಸಿದ್ದಿ? ಅವನನ್ನು ಬಿಟ್ಟು ಬಿಡು, ಸ್ವಲ್ಪ ಬೆಳಕು ಬರಲಿ. ಮಂಕಾಗಿದೆ ವಾತಾವರಣ. ಅವನನ್ನು ನಾವು ಅಡಗಿಟ್ಟಿಸಿಲ್ಲ, ಅವನೇ ನಮ್ಮ ಹಿಂದೆ ಬಂದು ನಿಂತಿದ್ದಾನೆ. ಅವನಿಗೆ ಬೇಸರವಾಗಿದೆ. ಅವನಿಗೆ ಬೇಸರವಾಗಿರುವುದರಿಂದ ನಮಗೂ ಬೇಸರ. ಇದು ಒಳ್ಳೆ ಕಥೆ ಐತಲ್ಲ. ನಿನಗೇಕೆ ಯಾವ ಕಾರಣಕ್ಕಾಗಿ ಬೇಸರ? ಕೆಂಪುಗೆ ಹುಳ ಕಟ್ಟಿದೆ, ಅದಕ್ಕಾಗಿ ಸೂರ್ಯನಿಗೆ ಬೇಸರ. ಸೂರ್ಯನಿಗೆ ಬೇಸರವಾಗಿರುವುದರಿಂದ ನಮಗೂ ಬೇಸರ. ನಿಮಗಿಬ್ಬರಿಗೆ ಬೇಸರವಾದರೆ ನನಗೇನು ಖುಷಿಯೇ? ಇನ್ನು ನಾನು ಓಡಾಡುವುದು ನಿಲ್ಲಿಸುತ್ತೇನೆ. ಓ, ಅಲ್ಲಿ ಮರ ಕಾಣುತ್ತಿದೆ, ಅದರ ಹಿಂದೆ ಅಡಗಿಸುತ್ತೇನೆ. ಸರ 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 ಗಾಳಿಯು ನಾಡು. ಅಯ್ಯೋ, ಯಾಕೆ ಹೀಗಿದೆ? ಏನು ಚಲಿಸುತ್ತಲೇ ಇಲ್ಲವಲ್ಲ. ನನ್ನ ರೆಂಪೆ ಕೊಂಬೆಗಳಲ್ಲಿ ಒಂದು ಎಲೆಯೂ ಅಲಗಾಡುವುದೇ ಇಲ್ಲ. ಯಾಕೆ ಹೀಗೆ? ಅದು ಯಾರೋ ಬರುವುದಲ್ಲವೇ? ಗಾಳಿಯಲ್ಲವೇ? ಅವನಲ್ಲಿಯೇ ಹೋಗಿ ಕೇಳಬೇಕು. ಇವನೊಬ್ಬನೇ ಇದಕ್ಕೆ ಸರಿಯಾಗಿ ಉತ್ತರಿಸಬಲ್ಲ. ಗಾಳಿಯೇ, ಓ ಗಾಳಿಯೇ, ನಿನಗೇನಾಗಿದೆ? ನೀನೇಕೆ ಚಲಿಸುವುದೇ ಇಲ್ಲ? ನನಗೆ ಬೇಸರ. ನೀನು ಯಾವಾಗಲೂ ತುಂಬಾ ಸಂತೋಷದಿಂದಿರುತ್ತಿದ್ದೆ. ನನ್ನೊಂದಿಗೆ ಅಷ್ಟು ಖುಷಿಯಿಂದ ಮಾತನಾಡುತ್ತಿದ್ದೆ. ನಿನಗಿವತ್ತೇನಾಯ್ತು? ಯಾಕೆ ಬೇಸರ? ಕೆಂಪುವಿಗೆ ಹುಳ ಕಚ್ಚಿರುವುದರಿಂದ ಸೂರ್ಯನಿಗೆ ಬೇಸರ, ಹಾಗಾಗಿ ಮೋಡಕ್ಕೂ ಬೇಸರ. ಅವರಿಬ್ಬರಿಗೆ ಬೇಸರ ಎಂದು ನನಗೂ ಬೇಸರ. ನೀನು ಚಲಿಸಿದರೆ ನಾನೇನು ಮಾಡಲಾಗುವುದಿಲ್ಲ. ನಾನು ಮನೆ ನಿಲ್ಲುತ್ತೇನೆ. ಕೋಳಿಯು ನಾನು, ಕೋಳಿಯು ನಾನು, ಒಳಗಾಡಿಸುತ್ತರಿ ಬೇಗನೆ ಹೇಳಿ ಮಾರೀತನ ಮುಡಿಗೆಯ ಬಿತ್ತು. ಹೊರಡಿರೆಯಾಯಿತು ದುಡಿಮೆಗೆ ಹೊತ್ತು, ಹೊರಡಿರೆಯಾಯಿತು ದುಡಿಮೆಗೆ ಹೊತ್ತು. ಕೋಳಿಯು ನಾನು, ಕೋಳಿಯು ನಾನು, ಕೋಳಿಯು ನಾನು, ಕೋಳಿಯು ನಾನು. ಯಾಕೆ ಎಲ್ಲವೂ ಸುಮ್ಮನಿದೆ? ನನ್ನದೇ ಕೂಗು ಕೇಳಿಸುತ್ತಿದೆ. ಮರ ಏನೂ ಶಬ್ದ ಮಾಡುತ್ತಿಲ್ಲವಲ್ಲ. ಯಾಕೆ? ಗಾಳಿನೂ ಇಲ್ಲ. ಅಯ್ಯೋ, ಗಾಳಿ ಇಲ್ಲದೆ ಹಾಡಲು ಗಂಟಲು ಕಟ್ಟುತ್ತಿದೆ. ಗಾಳಿ ಇಲ್ಲ. ಮರದ ಬಳಿ ಹೋಗಿ ಕೇಳುತ್ತೇನೆ. ಮರವೇ, ಓ ಮರವೇ, ನೀನ್ ಯಾಕೆ ಸುಮ್ಮನಿದ್ದೀಯ? ನನ್ನನ್ನೇನು ಕೇಳುತ್ತೀಯಾ? ಗಾಳಿಯನ್ನು ಕೇಳು. ಓ ಗಾಳಿಯೇ, ನೀನ್ ಯಾಕೆ ಸುಮ್ಮನಿದ್ದೀಯ? ನನ್ನನ್ನೇನು ಕೇಳುತ್ತೀಯ? ಮೋಡವನ್ನು ಕೇಳು. ಓ ಮೋಡವೇ, ನೀನ್ ಯಾಕೆ ಸುಮ್ಮನಿದ್ದೀಯ ಅಂತ ಹೇಳುತ್ತೀಯ? ನನ್ನನ್ನೇನು ಕೇಳುತ್ತೀಯ? ಸೂರ್ಯನನ್ನು ಕೇಳು. ಸೂರ್ಯ, ಓ ಸೂರ್ಯ, ನಾನು ಮಾತನಾಡುವುದು ನಿನಗೆ ಕೇಳಿಸುತ್ತಾ? ನೀನ್ ಯಾಕೆ ಸುಮ್ಮನಿದ್ದೀಯ? ನನ್ನ ಪ್ರೀತಿಯ ಕೆಂಪು ಹೂವಿನ ಕೊರಳಿಗೆ ಹುಳ ಕಚ್ಚಿದೆ. ಹೂವಿಗೆ ತುಂಬಾ ಬೇಸರವಾಗಿದೆ, ಹಾಗಾಗಿ ನನಗೂ ಬೇಸರ. ಹೌದಾ? ಈಗ ಗೊತ್ತಾಯ್ತು ನೀವ್ಯಾಕೆ ಬೇಸರಗೊಂಡಿದ್ದೀರಿ ಅಂತ. ನಾನು ನಿಮ್ಮ ಸ್ನೇಹಿತ, ಆದುದರಿಂದ ನನಗೂ ಬೇಸರ. ಮನೆ ಕುಳಿತುಕೊಳ್ಳುತ್ತೇನೆ. ಕೇಳಿದಾಗ ನನ್ನ ನೆನಪು ಬಾರದೆ, ಕೇಳಿದಾಗ ನನ್ನ ನೆನಪು ಬಾರದೆ. ಎಲೆಗಳನ್ನು ಮುಗಿಸಿ ಬಿಡುವೆ ಒಂದು ಕೂಡ ಬಿಡದೆ, ಎಲೆಗಳನ್ನು ಮುಗಿಸಿ ಬಿಡುವೆ ಒಂದು ಕೂಡ ಬಿಡದೆ. ಇಲಿಯ ಕಾಟ ತಡೆಯದವನು ಒಂದು ಸಾರಿ ಹೇಳಿ, ಮನೆಗಳಲ್ಲಿ ನನ್ನ ಸಾಕಿ ಮತ್ತೆ ಬಂದು ಹೇಳಿ. ಇಲಿಯ ಕಾಟ ತಡೆಯದವನು ಒಂದು ಸಾರಿ ಹೇಳಿ, ಮನೆಗಳಲ್ಲಿ ನನ್ನ ಸಾಕಿ ಮತ್ತೆ ಬಂದು ಹೇಳಿ. ಲಲಲಲಾ, ಲಲಲಾ, ಲಾಲಲಾ, ಲಲಲಲಾ. ಕೋಳಿ, ಓ ಕೋಳಿ, ಎಲ್ಲಿ ಕೋಳಿ ನನ್ನ ಗೆಳೆಯ? ಓ ಹಾಡುಗಾರ, ಓ ಕೋಳಿ, ನೀ ಯಾಕೆ ಸುಮ್ಮನಿದ್ದೀಯ? ಎಂದಿನಂತೆ ಹಾಡುವುದಿಲ್ಲವೇ? ನಿನ್ನ ಹಾಡು
ಕೆಂಪು ಹೂವ ಕೊರಳಿಗೀಗ ಕಾಟು ಹುಳುವು ಕಡಿದಿದೆ. ಕೆಂಪು ಹೂವ ಕೊರಳಿಗೀಗ ಕಾಟು ಹುಳುವು ಕಡಿದಿದೆ. ಕೆಂಪು ಹೂವ ಕೊರಳಿಗೀಗ ಕಾಟು ಹುಳುವು ಕಡಿದಿದೆ. ಅದರ ನೋವ ಕಾವು ನಮ್ಮ ಹೃದಯ ಹಿಂದಿದೆ. ಅದರ ನೋವ ಕಾವು ನಮ್ಮ ಹೃದಯ ಹಿಂದಿದೆ. ಬೇಸರವನ್ನು ತರಿಸುವಂತ ದಾರಿ ಕಾಣದಾಗಿದೆ. ದುಃಖ ಭಾರ ತಾಳದಾಗಿ ಬದುಕು ಬೇಡವಾಗಿದೆ. ಕೆಂಪು ಹೂವ ಕೊರಳಿಗೀಗ ಕಾಟು ಹುಳುವು ಕಡಿದಿದೆ. ನನ್ನ ನೋಡಿ ಮೇಲೆ ಕೆಳಗೆ ಕಣ್ಣು ಹೀಗೆ ಏಕೆ? ನೋಡಿ ಮೇಲೆ ಕೆಳಗೆ ಕಣ್ಣು ಹೀಗೆ ಏಕೆ? ಬಟರು ಬಟರು ಸುತ್ತುತ್ತಿರುವೆ ಹೆಸರು ಹೇಳಬೇಕೆ? ನನ್ನ ನೋಡಿ ಮೇಲೆ ಕೆಳಗೆ ಕಣ್ಣು ಹೀಗೆ ಏಕೆ? ಬಟರು ಬಟರು ಸುತ್ತುತ್ತಿರುವೆ ಹೆಸರು ಹೇಳಬೇಕೆ? ಹೇಳುತ್ತೇನೆ ನಿಮಗೆ ನಾನು ನನ್ನ ಹತ್ರ ಬಂದ್ರೆ. ಹೇಳುತ್ತೇನೆ ನಿಮಗೆ ನಾನು ನನ್ನ ಹತ್ರ ಬಂದ್ರೆ. ಗದ್ದೆಯಲ್ಲಿ ನಾನು ಒಬ್ಬ ಒಳ್ಳೆ ರೈತನ ಮಿತ್ರ. ಗದ್ದೆಯಲ್ಲಿ ನಾನು ಒಬ್ಬ ಒಳ್ಳೆ ರೈತನ ಮಿತ್ರ. ಇದೇನು ಹೀಗೆ ಎಲ್ಲರೂ ಬೇಸರದಲ್ಲಿದ್ದಾರೆ? ಹೋಗಕ್ಕೆ ಹೇಳು. ಕೋಳಿ, ಮೊರ, ಗಾಳಿ, ಮೋಡ, ಸೂರ್ಯನೇ ಯಾರು ಹೇಳುವುದಿಲ್ಲವೇ? ಹೋಗಕ್ಕೆ ಹೇಳು. ನೀನು ಹೇಳಲೇಬೇಕು. ಕೆಂಪು ಹೂವಿನ ಗಂಟಲಿಗೆ ಹುಳ ಕಚ್ಚಿದೆ. ಅದಕ್ಕೆ ತುಂಬಾ ಬೇಸರ. ಅದಕ್ಕೆ ಬೇಸರವೆಂದು ನಮ್ಮೆಲ್ಲರಿಗೂ ಬೇಸರ. ಇಷ್ಟೇನಾ? ನಿಲ್ಲಿಸದಿದ್ದರೆ ಕೊಂದು ತಿಂದು ಮುಗಿಸುತ್ತೇನೆ. ನನಗೇನಾಗಿದೆ? ಹುಚ್ಚು ಹಿಡಿತಿದ್ದೇಯಾ? ಏಕೆ ನಗುತ್ತೀಯ? ನಾವೇ ಇಷ್ಟು ಬೇಸರದಲ್ಲಿದ್ದಾಗ ನೀನೇಕೆ ನಗುತ್ತಿದ್ದೀಯ? ಹೇಳು, ಯಾಕೆ ಸುಮ್ಮನೆ ನಗರಿಸಿ ಕೋಪಪಡಿಸಬೇಡ. ನಗದೆ ಮತ್ತೇನು ಮಾಡಲಿ? ಹುಚ್ಚು ನನಗಲ್ಲ. ನೀವು ಕೆಂಪು ಹೂವಿಗೆ ಹುಳ ಕಚ್ಚಿದೆ ಎಂದು ಕಟ್ಟಿ ಕುಳಿತಿದ್ದೀರಲ್ಲ, ಅಳುತ್ತಿದ್ದೀರಲ್ಲ. ಇನ್ನೇನು ಮಾಡುವುದು? ಇನ್ನೇನು ಮಾಡುವುದೆಂದರೆ ಅಷ್ಟು ಹೇಳಬೇಕೆ? ಅಷ್ಟು ಗೊತ್ತಾಗುವುದಿಲ್ಲವೇ? ಹುಳು ತೆಗೆದರಾಯಿತು. ಯಾರು ತೆಗೆಯುತ್ತಾರೆ? ನೀನು. ಹೇಗೆ? ನಿನಗೆ ಕೊಕ್ಕಿಲ್ಲವೇ? ಕೊಕ್ಕಿನಿಂದಲೇ ಕುಕ್ಕಿ ತೆಗೆದರಾಯಿತು. ಹಾಗಾದರೆ ಸಾಕು ಸಾಕು, ಹೋಗಿ ತೆಗೆದು ಬಾ. ಇನ್ನಾದರೂ ನಿಮ್ಮ ನಿಮ್ಮ ಕೆಲಸ ನೋಡಿ. ನೋವಾಯ್ತು ಕೋಳಿ, ನಿನ್ನಿಂದ ತುಂಬಾ ತುಂಬಾ ಉಪಕಾರವಾಯ್ತು. ನನಗೆ ಸಂತೋಷವಾಗಿದೆ. ಎಲ್ಲರೂ ಕೇಳಿ, ನನ್ನ ಹುಳು ಹೋಗಿದೆ. ನನಗೆ ಖುಷಿಯಾಗಿದೆ. ಕೋಳಿ, ನಿನ್ನ ಉಪಾಯ ತುಂಬಾ ಚೆನ್ನಾಗಿತ್ತು. ಹುಳು ಸತ್ತು ಹೋಯ್ತು. ಯಾರದ್ದು ಉಪಾಯ? ಯಾರಿಗೋ ಗೌರವ. ಇರ್ಲಿ, ಕೆಂಪು ಹೂವಿಗೆ ಆರಾಮ ಆಯ್ತಲ್ಲ, ಅಷ್ಟೇ ಸಾಕು. ಕೆಂಪು ಹೂವಿಗೆ ಖುಷಿಯಾಗಿದೆ.
ನಮ್ಮ ನೋವು ಸರಿದಿದೆ ನಗು ಹರಿದು ಬಂದಿದೆ ನಮ್ಮ ನೋವು ಸರಿದಿದೆ ನಗು ಹರಿದು ಬಂದಿದೆ ಗೆಳೆಯರೆಲ್ಲ ಒಟ್ಟು ಸೇರಿ ಮತ್ತೆ ನಲಿವ ಎಂದಿದೆ ಗೆಳೆಯರೆಲ್ಲ ಒಟ್ಟು ಸೇರಿ ಮತ್ತೆ ನಲಿವ ಎಂದಿದೆ ಕಟ್ಟ ಬಂದ ಹೊತ್ತಿನಲ್ಲಿ ಬರಿದೆ ಅಳುವುದಲ್ಲ ಅವಳಿಯಿಂದ ಸುನೆಗೆ ಬರುವ ದಾರಿ ಹುಡುಕಿ ಎಲ್ಲರೂ ನಮ್ಮ ಖುಷಿಗೆ ಭಾರವಿಲ್ಲ ಬನ್ನಿ ಎಲ್ಲ ಹಾಡುವ ನಾವು ಗೆಳೆಯರೆಲ್ಲ ಇದ್ದು ದಣಿಯುವಷ್ಟು ಕುಣಿಯುವ ದಣಿಯುವಷ್ಟು ಕುಣಿಯುವ ಅತ್ಯದ್ಭುತವಾಗಿ ನಾಟಕ ಪ್ರದರ್ಶನ ನೀಡಿದ ಸುಮಿತ್ರಾ ಅವರ ತಂಡ ಚಪ್ಪಾಳೆ ಮುಖಾಂತರ ಅವರಿಗೆ ಧನ್ಯವಾದವನ್ನು ಕೋರೋಣ. ಹಾಗೆ ಚಪ್ಪಾಳೆ ಹೊಡೀರಿ